ಹಾಯ್ ಗೈಸ್, ವೆಲ್ಕಮ್ ಅವರ್ ಕರ್ನಾಟಕ ಮೋಟೋ ಬ್ಲಾಗ್ ಚಾನಲ್. ಪಾರ್ಟ್ 1 ವೀಡಿಯೋನು ನೀವು ನೋಡಿದ್ದೀರಾ. ಈಗ ಪಾರ್ಟ್ 2 ವೀಡಿಯೋ ರೈಡಿಂಗ್ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಮುಂದೆ ಒಳ್ಳೊಳ್ಳೆ ವ್ಯೂ ಪಾಯಿಂಟನ್ನು ತೋರಿಸ್ತೀನಿ. ಮತ್ತು ಚಿಕ್ಕನಾಗ್ನಳ್ಳಿ ಈಗ ಸುಮಾರು ಒಂದು 15 ಕಿಲೋಮೀಟರ್ಸ್ ಏನೋ ಇರಬೇಕು. ಈಗ ಹೋಗ್ತಾ ಹೋಗ್ತಾ ಮುಂದೆ ಮಾತಾಡೋಣ. ಮತ್ತು ಚಿಕ್ಕನಾಗ್ನಳ್ಳಿಯಲ್ಲಿ ಅಲ್ಲಿ ಒಳ್ಳೊಳ್ಳೆ ಯಾವುದಾದ್ರೂ ವ್ಯೂ ಪಾಯಿಂಟ್ಸ್ ಇದ್ದರೆ ಅದು ತೋರಿಸ್ತೀವಿ. ಮತ್ತು ಅಲ್ಲಿ ಒಂದು ಪ್ರಸಿದ್ಧ ದರ್ಗಾ ಇದೆ, ನಾನಾವಲಿ ದರ್ಗಾ ಅಂತ. ಆ ದರ್ಗಾವನ್ನು ತೋರಿಸ್ತೀನಿ ನಿಮಗೆ. ಅಲ್ಲಿ ತನಕ ವಿಡಿಯೋ ಎಂಜಾಯ್ ಮಾಡಿ ಗೈಸ್, ಮುಂದೆ ಸಿಗೋಣ. Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on we'll go, through the wastelands. 2,000 years later. ಸೊ ಗೈಸ್, ನೀವು ನನ್ನ ರೈಡಿಂಗ್ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಬನ್ನಿ ಈಗ ವ್ಯೂ ನೋಡ್ತಾ ಮಾತಾಡ್ಕೊಂಡು ಹೋಗೋಣ. ಮತ್ತು ಇಲ್ಲಿ ಈ ಕಡೆ ರೋಡ್ಗಳಲ್ಲಿ ಏನಂದರೆ ಜಾಸ್ತಿ ಯಾವುದು ವೆಹಿಕಲ್ಸ್ ತಿರುಗಲ್ಲ, ಅದೊಂದು. ಮತ್ತು ಈ ಕಡೆ ರೋಡ್ಗಳಲ್ಲಿ ವ್ಯೂ ಪಾಯಿಂಟ್ ಮಾತ್ರ ಚೆನ್ನಾಗಿದೆ. ಅಂದರೆ ಈ ಕಡೆ ಸುಮಾರು ಒಂದು 15 ಕಿಲೋಮೀಟರ್ಸ್ವರೆಗೂ ರೋಡ್ ಪರವಾಗಿಲ್ಲ, ಚೆನ್ನಾಗಿದೆ. ಆದರೂ ಈ ಕಡೆ ಏನಂದರೆ ಹೋಗ್ತಾ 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 ಇಲ್ಲಿ ವ್ಯೂ ಪಾಯಿಂಟ್ ನೋಡಿ ಗೈಸ್. ಈಗ ಈ ವ್ಯೂ ಪಾಯಿಂಟ್ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ. ಇಲ್ಲಿ ವ್ಯೂ ಪಾಯಿಂಟು ಹೇಗಿದೆ, ಎಲ್ಲ ಗಿಡಗಳು ಮರಗಳು. ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ನೋಡಬೇಕಂತ ಅಂದರೆ ವ್ಯೂ ಪಾಯಿಂಟ್ಗಳು ಈ ಥರ ನಾವು ಮೋಟೋ ಬ್ಲಾಗರ್ಸ್ಗಳಲ್ಲೇ ನೀವು ಜಾಸ್ತಿ ನೋಡೋದು. ಯಾಕಂದರೆ ಅವರು ರೈಡಿಂಗ್ ಮಾಡ್ತಾ ತಿರುಗ್ತಾ ಇರ್ತಾರೆ, ಅವ್ರ ಹತ್ರನೇ ಜಾಸ್ತಿ ನಿಮಗೆ ಈ ಥರ ವ್ಯೂ ಸಿಗೋದು. ಮತ್ತು ನೋಡಿ ಗಾಯ್ಸ್, ಇಲ್ಲಿ ರೋಡ್ ಎಷ್ಟು ಚೆನ್ನಾಗಿದೆ, ಮತ್ತು ಗಾಡಿ ಪಿಕಪ್ ಎಷ್ಟು ಚೆನ್ನಾಗಿ ಹೋಗ್ತಿದೆ. ಈ ಡಿಯೋ ಅಲ್ಲಿ ಫಸ್ಟ್ ಟೈಮ್ ಮೋಟೋ ಬ್ಲಾಗ್ ಮಾಡ್ತಿದ್ದೀನಿ. ಈ ಡಿಯೋ ಗಾಡಿಯಲ್ಲಿ ಏನು ಬೆನಿಫಿಟ್ಗಳಂದರೆ ಪಿಕಪ್ ಪರವಾಗಿಲ್ಲ ಕೊಡುತ್ತೆ, ಮೈಲೇಜ್ ಗಾಯ್ಸ್ ಸ್ವಲ್ಪ ಕಡಿಮೆ. ಬನ್ನಿ ಈಗ ಈ ಕಡೆ ಟರ್ನ್ ಮಾಡ್ಕೊಂಡು ಹಾಂ ಗಾಯ್ಸ್, ಏನೋ ಹೇಳ್ತಿದ್ದೆ ನಾನು. ಈಗ ಇಲ್ಲೊಂದು ಪ್ರಸಿದ್ಧವಾದ ಇಲ್ಲೊಂದು ಮಠ ಇದೆ ನೋಡಿ ಗೈಸ್, ಇಲ್ಲಿ ಹೋಯ್ತು ಹಿಂದ್ಗಡೆ. ಅದು ಬೇಕಿದ್ರೆ ಅದೂ ಒಂದು ಸತಿ ರಿವ್ಯೂ ಮಾಡೋಣ. ನೀವು ಕಾಮೆಂಟ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅದು ಒಂದು ರಿವ್ಯೂ ಮಾಡೋಣ. ಮತ್ತು ನೋಡಿ ಗೈಸ್, ನಾನು ಸ್ವಲ್ಪ ಮುಂದೆ ಹೋದರೆ ಈ ಕಡೆ ರೈಟ್ ಸೈಡ್ ಕೆರೆ ಇದೆ, ಆ ಕೆರೆನೂ ಖಾಲಿ ಇದೆ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಫ್ರೆಂಡು ಕುತ್ಕೊಂಡು ಬೇಜಾರಾಗಿದೆ ಅಂತೆ ಕೂತಿ ಇವಾಗ ಅವ್ರು ರೈಡ್ ಮಾಡ್ತೀನಿ ಅಂತ ಕೇಳ್ತಿದ್ದಾರೆ. ಇವಾಗ ಅವ್ರ ರೈಡಿಂಗ್ ಜೊತೆ ಅವ್ರ ರೈಡಿಂಗ್ ವ್ಯೂನ ನೋಡ್ಕೊಂಡು ಅವ್ರ ರೈಡಿಂಗ್ನ ಎಂಜಾಯ್ ಮಾಡ್ಕೊಂಡು ಮುಂದೆ ಮಾತಾಡೋಣ. ಬನ್ನಿ ಗೈಸ್, ಇವಾಗ ಅವ್ರು ಮಾತಾಡ್ತಾರೆ ನೋಡಿ. ಅವ್ರು ಏನೇನು ಕಾಮೆಂಟ್ ಕೊಡ್ತಾರಂತ ನೋಡೋಣ ಬನ್ನಿ ಗೈಸ್ ಮುಂದೆ ಇವಾಗ ಅವರು. ಓಕೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಈಗ ನನಗೆ ರೈಡಿಂಗ್ ಕೊಟ್ಟಿದ್ದಾರೆ. ಅವರು ಆರಾಮಾಗಿ ಕೂತಿದ್ದಾರೆ ಹಿಂದ್ಗಡೆ. ನನ್ನ ಜೊತೆ ನೀವು ಈಗ ಈ ವ್ಯೂ ಪಾಯಿಂಟ್ಗಳನ್ನು ಮಜಾ ಮಾಡುತ್ತಾ ನನ್ನ ಜೊತೆ ರೈಡಿಂಗ್ ವಿಶ್ವಾಸ ಬನ್ನಿ. ನಡೀರಿ, ಈಗ ರೈಡಿಂಗ್ ಶುರು ಮಾಡೋಣ ನನ್ನ ಜೊತೆ. ಈಗ ಮುಂದ್ಗಡೆ ಯಾರೋ ಪೋಷನ್ ಪ್ರೋ ಅವನಿಗೆ ಬೀಟ್ ಹೊಡೆದು ಮುಂದ್ಗಡೆ ಬರ್ತಿದ್ದೀವಿ ನಾವು. ಈಗ ಈ ಕಡೆ ರೋಡ್ ತುಂಬ ಚೆನ್ನಾಗಿದೆ ಕಣ್ರಿ. ಈಗ ಹಳ್ಳಿ ಪ್ರದೇಶ ಅಲ್ವಾ, ಅದಕ್ಕೆ ಜನರು ನಮಗೆ ನೋಡ್ತಿದ್ದಾರೆ, ಮೊಬೈಲ್ ಹಿಡ್ಕೊಂಡು ಹೋಗ್ತಿದ್ದಾನೆ, ಏನೋ ಮಾಡ್ತಿದ್ದಾನೆ ಅಂತ. ಆದರೂ ನಮಗೆ ನರ್ವಸ್ ಫೀಲ್ ಆಗ್ತಿದೆ. ಜನರು ಯಾಕೆ ನಮಗೆ ಈಗ ಬೈಕೊಳ್ತಿದ್ದಾರೆ ಅಂದರೆ, ಇರಲಿ, ಏನು ಮಾಡೋಕ್ಕಾಗುತ್ತೆ, ಮುಂದೆ ನಮ್ಮದು ಭವಿಷ್ಯ ಇದ್ರೆ ತಾನೇ. ಈಗ ನಮಗೆ ತುಂಬ ಒಳ್ಳೆ ಕಟ್ಟಿಂಗ್ ಬೇರೆ ಸಿಗ್ತಿದೆ. ಈ ಕಡೆ ರೋಡು NH ರೋಡ್ ಥರ ಇಲ್ಲ, ಇದು ಮಾಮೂಲಿ ರೋಡ್ ಥರನೇ ಇದೆ. ನನಗೆ ರೂಟ್ಗಳು ನೋಡ್ತಿದ್ರೆ ಅಸ್ಸಾಂ ರೂಟ್ ಕಾಣ್ತಿದೆ ಈಗ. ಯಾಕಂದರೆ ಅಸ್ಸಾಂ ಕಡೆಯಲ್ಲಿ ಎಲ್ಲ ರೂಟ್ ಹಿಂಗೆ ಇರೋದು. ಇದೊಂದು ಪೊಲ್ಯೂಷನ್ ಕಂಟ್ರಿಲಿ ಏನು ಆಗಿಲ್ಲ ಅಂದರೆ ಗಡ್ಡೆಗಳು ಮುಚ್ಚಿಲ್ಲ. ಈಗ ಏನಾದರೂ ಬಂದರೂ ಓವರ್ ಸ್ಪೀಡಲ್ಲಿದ್ದರು, ಜಾರ್ಕೊಂಡು ಬಿದ್ದಿಟ್ಟು ಏನಾದರೂ ಮಾಡ್ಕೊಂಡ್ರೆ ಯಾರು ಬರ್ತಾರೆ, ಯಾರು ಗೊತ್ತಿನ. ನೋಡೋಣ ಯಾವ್ಯಾವ ಮಾಡ್ತಾರಂತ. ಬನ್ನಿ ಮುಂದೆ ನಾವು ಹೋಗ್ತಾ ಇರೋಣ, ರೈಡಿಂಗ್ನ ಎಂಜಾಯ್ ಮಾಡಿ. ಮುಂದೆ ನಾವು ರೈಡಿಂಗ್ ಮಾಡ್ತಾ ಹೋಗ್ತಿರ್ತೀವಿ. ನೀವು ವ್ಯೂ ಪಾಯಿಂಟ್ನ ಮಜಾ ತೊಗೊಂಡು ಮತ್ತೆ ನಮ್ಮ ರೈಡಿಂಗಿಗೆ ಬರ್ರಿ. ಮುಂದೆ ಮತ್ತೆ ಸಿಗೋಣ. ಓಕೆ ಫ್ರೆಂಡ್ಸ್. We'll go through the
dance through the highways till my shadow turns to sun rays. And on we'll go through the wastelands, through the highways. And on we'll go. ವೆಲ್ಕಮ್ ಫ್ರೆಂಡ್ಸ್, ನಾವು ಮತ್ತೆ ಚಿಕ್ಕನಹಳ್ಳಿ ರೀಚ್ ಆಗಿದ್ದೀವಿ. ಇಲ್ಲಿನ ರೋಡ್ ಬಗ್ಗೆ ತಿಳಿಸ್ಬೇಕಂದ್ರೆ ಚೆನ್ನಾಗಿರುತ್ತೆ ರೋಡು. ಇವತ್ತು ಸಂತೆ ಬೇರೆ, ಅದಕ್ಕೆ ಪಬ್ಲಿಕ್ ಜಾಸ್ತಿ ಇರ್ಬೋದು. ನಾನು ಅಷ್ಟೊಂದು ಗಮನಿಸಿಲ್ಲ, ಪಬ್ಲಿಕ್ ಜಾಸ್ತಿ ಇರ್ಬೋದು. ಬನ್ನಿ ಫ್ರೆಂಡ್ಸ್, ನಾವೀಗ ರೋಡ್ ಬಗ್ಗೆ ಮಾತಾಡ್ತಾ ಮತ್ತೆ ನಿಮಗೆ ರೈಡಿಂಗ್ ಮಜೆ ತೋರಿಸ್ತೀವಿ. ಬನ್ನಿ ಫ್ರೆಂಡ್ಸ್, ನಡೀರಿ. ಈಗ ನಾವು ಜಸ್ಟು ಬಿ ಎಚ್ ರೋಡಿಗೆ ಎಂಟ್ರ್ ಆದ್ವಿ. ಇದು ನೋಡಬೇಕಾದ್ರೆ ತುಂಬ ಚೆನ್ನಾಗಿದೆ. ಸಂತೆ ಬೇರೆ ಇವತ್ತು. ಇಲ್ಲಿಂದ ಕ್ರಾಸ್ ಏನು 500 ಮೀಟರ್ಸ್ ಏನೋ ದರ್ಗಾ, ನಮಗೆ ಪ್ರಸಿದ್ಧ ದರ್ಗಾ ಒಂದು ಕಾಣುತ್ತೆ. ಈಗ ಆ ದರ್ಗಾದ ಬಗ್ಗೆ ನಾವು ತಿಳ್ಸೋಕ್ಕೆ ಇವತ್ತು ನಾವೊಂದು ರೈಡಿಂಗ್ ಪ್ಲ್ಯಾನ್ ಮಾಡಿದ್ದೀವಿ. ಈಗ ತಾನೇ ಹೈವೇ ಪೆಟ್ರೋಲ್ ಅವ್ರು ತಡೀತಿದ್ದಾರೆ ಇಲ್ಲಿಂದ. ಮತ್ತು ಇಲ್ಲಿ ಪೊಲೀಸ್ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ ಫ್ರೆಂಡ್ಸ್. ನಾನು ಹೇಳ್ದಂಗೆ ನಿಮಗೆ ಸಂತೆ ನಡೀತಿದೆ, ಯಾಕಂದರೆ ತುಂಬ ಜನ ಜಂಗಳಿ ಇದು ತುಂಬ ಇದೆ. ಫ್ರೈಡೇ ಬೇರೆ ಇವತ್ತು, ಫ್ರೈಡೇ ಬೇರೆ ಇವತ್ತು. ಫ್ರೈಡೇಗೋಸ್ಕರ ಚೆನ್ನಾಗಿದೆ, ತುಂಬ ಇದ್ದಾರೆ ಇವತ್ತು. ಮುಂದೆ ಬರ್ತಾ ಬರ್ತಾ ಒಳ್ಳೊಳ್ಳೆ ಪ್ಲೇಸಸ್ಗಳು ಕಾಣುತ್ತೆ ಚಿಕ್ಕನಹಳ್ಳಿ ಸೈಡಲ್ಲಿ. ಇಲ್ಲಿಂದ ನಮಗೆ ಸರ್ಕಲ್ ಒಂದು ಕಾಣುತ್ತೆ. ಸರ್ಕಲಿಂದ ನಾವು ರೈಟ್ ಹೊಡೆದ್ರೆ ಅಲ್ಲಿಂದ ಒಂದು 50 ಮೀಟರ್ಸ್ ಏನೋ ನಮಗೆ ದರ್ಗಾ ಒಂದು ಕಾಣುತ್ತಿದೆ. ಈಗ ಮುಂದೆ ತೆರಳ್ತಾ ಒಂದು ಸರ್ಕಲ್ ಸಿಗುತ್ತೆ. ಸರ್ಕಲಿಂದ ರೈಟ್ ಹೊಡೆಯೋಣ ನಮ್ಮ ಫ್ರೆಂಡ್ಸ್. ನಡೀರಿ, ನಮ್ಮ ದರ್ಗಾ ವ್ಯೂ ಪಾಯಿಂಟನ್ನು ತೋರಿಸ್ತೀವಿ. ಏನು ಸ್ವಲ್ಪ ದೂರ ಅಷ್ಟೇ ಇದೆ ಫ್ರೆಂಡ್ಸ್. ಈಗ ಸರ್ಕಲ್ಲು ಸಿಕ್ತೇ ಬಿಟ್ಟು ನೋಡಿ, ಮಾತಾಡ್ತಾ ಸರ್ಕಲ್ ಹತ್ರನೇ ಬಂದುಬಿಟ್ಟಿದ್ದೀವಿ. ಇಲ್ಲಿಂದ ನಾವು ಒಂದು ರೈಟ್ ಹೊಡೆದ್ರೆ ನಮಗೆ ಪಕ್ಕ ದರ್ಗಾದ ದಾರಿ ಕಾಣ್ತಿದೆ. ಈಗ ದರ್ಗದ ಇಲ್ಲಿಂದ ರೈಟ್ ಹೊಡೆದ್ರೆ ಆ ಕಡೆಯಿಂದ ನಾವು ಈಗ ಮತ್ತೆ ಒಂದು ಸ್ಟ್ರೈಟ್ ಒಂದು 15 ಮೀಟರ್ಸ್ ಏನೋ ಇದೆ. ಇಲ್ಲಿಂದ ಮುಂದೆ ಹೋಗ್ತಾ ನಿಮಗೆ ತೋರಿಸ್ತಾ ಇರ್ತೀವಿ. ಬನ್ನಿ ಫ್ರೆಂಡ್ಸ್, ನಡೆಯೋಣ. ಮತ್ತೆ ಲೆಫ್ಟ್ ಹೊಡೆದ್ರೆ ಇಲ್ಲಿಂದ ಇಲ್ಲೇ ಫ್ರೆಂಡ್ಸ್. ಇಲ್ಲಿಂದ ಮುಂದೆ ನಮ್ಮ ಫ್ರೆಂಡಿಗೆ ಕ್ಯಾಮ್ರಾ ಕೊಡ್ತೀನಿ. ಇಲ್ಲಿಂದ ಅವ್ರು ಮುಂದೆ ಕವರ್ ಮಾಡ್ತಾರೆ. ಬನ್ನಿ ಫ್ರೆಂಡ್, ಅವ್ರ ಬಾಯಿಂದ ನಾನು ತಿಳ್ಕೊಳ್ಳೋಣ. 2000 years later. ಓಕೆ ಫ್ರೆಂಡ್ಸ್, ಈಗ ಫ್ರೆಂಡ್ ನಮ್ಮ ಕೈ ಕ್ಯಾಮ್ರಾ ಕೊಟ್ಟರು. ಇದು ನಾನಾವಲಿ ದರ್ಗಾ ಅಂತ ಪ್ರಸಿದ್ಧವಾದ ದರ್ಗಾ ಇದು. ಇಲ್ಲಿನ ಪವಾಡಗಳು ತುಂಬ ಇದೆ ಫ್ರೆಂಡ್ಸ್. ಹೇಳಿದ್ರೆ ಇನ್ನೊಂದು ಪಾರ್ಟ್ ಮಾಡಬೇಕಾಗುತ್ತೆ. ಬರೀ ನಿಮಗೆ ಈ ವ್ಯೂ ತೋರಿಸ್ತೀನಿ ಬನ್ನಿ. ಇಲ್ಲಿ ವರ್ಷಕ್ಕೊಂದ್ಸತಿ ಜಾತ್ರೆ ಆಗುತ್ತೆ. ಆ ಜಾತ್ರೆನೂ ತುಂಬ ಗ್ರ್ಯಾಂಡಾಗಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಬನ್ನಿ, ಈಗ ಒಳಗಡೆ ಹೋಗಿ ಅವರ ದರ್ಗಾವನ್ನು ತೋರಿಸ್ತೀನಿ. ಬಾಬಯ್ಯನ ದರ್ಗಾ ನೋಡಿ ಫ್ರೆಂಡ್ಸ್, ಈ ರೀತಿಲಿದೆ ಇಲ್ಲಿ ದರ್ಗಾ. ಇಲ್ಲಿ ಸುಮಾರು ದೂರದಿಂದ ಬಂದು ಇಲ್ಲಿ ಜನಗಳೆಲ್ಲ ಏನೇನೋ ಹರಕೆ ಹೊತ್ಕೊಂಡಿರ್ತಾರೆ, ಅವೆಲ್ಲ ಇರ್ತಾರೆ. ಇಲ್ಲಿ ಎಲ್ಲೇ ಆಗಲ್ಲ ಅನ್ನತ್ತೆ, ಇಲ್ಲೇ 100ಕ್ಕೆ 100 ಆಗುತ್ತೆ ಫ್ರೆಂಡ್ಸ್. ಮತ್ತು ಈ ದರ್ಗಾ ಸುಮಾರು ಪ್ರಸಿದ್ಧಿ ದರ್ಗಾ ಫ್ರೆಂಡ್ಸ್. ಇಲ್ಲಿ ಹಿಂದೂ ಮತ್ತು ಮುಸ್ಲಿಮ್ಗಳು ಸೇರ್ಕೊಂಡು ಈ ದರ್ಗಾದ ಜಾತ್ರೆಯನ್ನು ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಮಾತಾಡಿದ್ರೆ ವಿಡಿಯೋ ಈಗ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ದರ್ಗಾದ ವ್ಯೂ ಪಾಯಿಂಟ್ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on we. ಓಕೆ ಫ್ರೆಂಡ್ಸ್, ಹೇಗಿತ್ತು ನಮ್ಮ ರೈಡು? ಫೀಡ್ಬ್ಯಾಕನ್ನು ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ತನಕ ಮುಂದಿನ ವಿಡಿಯೋಲಿ ಸಿಗೋಣ ಫ್ರೆಂಡ್ಸ್. ಓಕೆ.